गावो मे पुरतः सन्तु, गावो मे सन्तु पृष्ठतः, गावो मे हृदये नित्यं, गवां मध्ये वसाम्यहम्। ಗೋವುಗಳು ನಮ್ಮ ಕಣ್ಣು ಮುಂದಿರಲಿ, ಹಿಂದಿರಲಿ, ಅಕ್ಕಪಕ್ಕದಲ್ಲಿರಲಿ, ನನ್ನ ಹೃದಯದಲ್ಲಿ ಗೋವಿರಲಿ. ಹೇ ಭಗವಂತ, ಗೋವುಗಳ ಮಧ್ಯೆ ವಾಸ ಮಾಡುವಂಥ ಭಾಗ್ಯವನ್ನು ನನಗೆ ಕೊಡು. ನಾವು ಗೋವುಗಳನ್ನು ಸಾಕ್ತೇವೆ ಅನ್ನೋ ಸುಳ್ಳು, ಗೋವು ನಮ್ಮನ್ನು ಸಾಕತ್ತೆ ಅನ್ನೋ ಸತ್ಯ. ಅನೇಕ ಬಗೆಯ ಮಾನಸಿಕ ಕಾಯಿಲೆಗಳಿಗೆ ಗೋವು ಚಿಕಿತ್ಸೆ. ಗೋವಿನ ಅಂಬಾಸ್ವರವನ್ನು ಕೇಳ್ತಾ ಇದ್ದರೆ ಮನೋವ್ಯಾಧಿಗಳು ಕಡಿಮೆ ಆಗ್ತವೆ ಅಂತ ಬಲ್ಲವರು ಹೇಳ್ತಾರೆ. ನೀವು ಧರ್ಮದಿಂದ ವಿಜ್ಞಾನದವರೆಗೆ ಯಾವ ಕ್ಷೇತ್ರ ತಗೊಳ್ಳಿ, ಗೋವಿನ ಪಾತ್ರ ಇಲ್ಲದಿರತಕ್ಕಂಥ ಕ್ಷೇತ್ರವೇ ಇಲ್ಲ. ಕಾಮದುಃಖ ಅಂದರೆ ಒಂದು ಆಂದೋಲನ ಅಂತ ಹೇಳ್ಬೋದು, ಅದನ್ನು ಒಂದು ಯೋಜನೆ ಅಂತ ಹೇಳ್ಬೋದು, ಸಾಮಾಜಿಕ ಪರಿವರ್ತನೆಯ ಒಂದು ಹೊಸ ಹೆಜ್ಜೆ ಅಂತ ಹೇಳ್ಬೋದು. ಈ ಭೂಮಿ ನಮಗೆ ಮಾತ್ರ ಸೇರಿದ್ದಲ್ಲ, ಈ ಭೂಮಿಯ ಮೇಲೆ ಮಾನವನಿಗೆ ಎಷ್ಟು ಹಕ್ಕಿದೆ, ಎಲ್ಲ ಪ್ರಾಣಿ ವರ್ಗಕ್ಕೆ ಅಷ್ಟೇ ಹಕ್ಕಿದೆ. ಇದು ಮನುಷ್ಯನಿಗೆ ಎಷ್ಟು ಸೇರಿದ್ದೋ ಗೋವಿಗೂ ಅಷ್ಟೇ ಸೇರಿದ್ದು. ಭಾರತ ಕೃಷಿ ಪ್ರಧಾನವಾದ ರಾಷ್ಟ್ರ, ಆದರೆ ಗೋವಿಲ್ಲದೆ ಕೃಷಿ ಇಲ್ಲ. ಒಂದು ವೇಳೆ ಗೋವಿಲ್ಲದೆ ಕೃಷಿ ಮಾಡಿದರೆ ಅಲ್ಲಿ ಅಮೃತಾಹಾರ ಉತ್ಪನ್ನ ಆಗೋದಿಲ್ಲ, ವಿಷಾಹಾರ ಉತ್ಪನ್ನ ಆಗುತ್ತೆ. ನೀವು ತಿನ್ನುವ ಅನ್ನ, ನೀವು ತಿನ್ನುವ ಗೋಧಿ, ರಾಗಿ, ಜೋಳ ಅವೆಲ್ಲ ಭೂಮಿಯಿಂದ ಬರಬೇಕು. ಭೂಮಿ ಫಲವತ್ತಿಯಾಗಬೇಕು ಅಂದರೆ ಅಲ್ಲಿ ಗೋವಿನ ಗಂಜಲ ಗೋಮಿ ಬೀಳಬೇಕು. ಎತ್ತು ಹೊಗೆ ಬಿಡೋದಿಲ್ಲ, ಟ್ರ್ಯಾಕ್ಟರ್ ಸಗಣಿ ಹಾಕೋದಿಲ್ಲ. ಭಾರವಾದ ಟ್ರ್ಯಾಕ್ಟರ್ನ ನೀವು ಗದ್ದೆಯಲ್ಲಿ ಓಡಾಡಿಸಿದರೆ ಭೂಮಿ ಗಟ್ಟಿಯಾಗುತ್ತೆ, ಅಂತರ್ಜಲ ಕೆಳಗೆ ಹೋಗುತ್ತೆ. ಇನ್ನೂ ಕೂಡ ಅದರ ಬದಲು ಎತ್ತುಗಳನ್ನ ಓಡಾಡಿಸಿದರೆ ಅವುಗಳ ಗಂಜಲ ಗೋಮಿಯ ಬಿದ್ದಾಗ ಭೂಮಿ ಮೃದುವಾಗುತ್ತೆ, ಅಂತರ್ಜಲ ಮೇಲಕ್ಕೆ ಬರುತ್ತೆ. ನೋಡಿ ದೈವ ಸೃಷ್ಟಿಯ ವೈಚಿತ್ರ ಏನಂದರೆ, ನಮ್ಮಲ್ಲಿ ಎಂದು ಹಸುವನ್ನು ಉಳಿಲಿಕ್ಕೆ ಉಪಯೋಗಿಸೋದಿಲ್ಲ, ಎತ್ತನ್ನು ಮಾತ್ರ ಉಪಯೋಗಿಸ್ತಾರೆ. ಹಸು ಮೂತ್ರ ಮಾಡಿದರೆ ಒಂದು ಸರ್ತಿ ಮೂತ್ರ ಪೂರ್ತಿ ಮಾಡಿಬಿಡುತ್ತೆ, ಅದೇ ಎತ್ತು ಮೂತ್ರ ಮಾಡಿದರೆ ಒಂದೇ ಸತ್ಯ ಮಾಡೋದಿಲ್ಲ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಮಾಡ್ತಾ ಇರುತ್ತೆ. ಒಂದೆತ್ತು ಒಂದು ಗದ್ದೆ ಉಳುವಾಗ ಸುಮಾರು 65 ಕಿಲೋಮೀಟರ್ ದೂರ ಓಡಾಡಿರುತ್ತೆ. ಹಾಗೆ ಓಡಾಡುವಾಗ ಅಲ್ಲಲ್ಲೇ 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 ಸ್ವಲ್ಪ ಮೂತ್ರ ಬಿಡಿಸ್ತಾ ಇದ್ದರೆ ಇಡೀ ಗದ್ದೆ ಗೋಮೂತ್ರದಿಂದ ಲಿಪ್ತ ಆಗುತ್ತೆ, ಗದ್ದೆಯ ಫಲವತ್ತತೆ ಹೆಚ್ಚಾಗುತ್ತೆ, ಅಂತರ್ಜಲ ಮೇಲಕ್ಕೆ ಬರುತ್ತೆ. ಇಂಥ ಹಸುವನ್ನು ಬಿಟ್ಟು, ಗೋವನ್ನು ಬಿಟ್ಟು ನಾವು ಯಂತ್ರಗಳಿಗೆ, ರಾಸಾಯನಿಕಗಳಿಗೆ ಶರಣ ಹೋಗಿದ್ದೇವೆ. ಹಸುವಿನ ದೇಹದ ರಂಧ್ರಗಳನ್ನು ಹೊರಡ್ತಕ್ಕಂಥ ಬೆವರು ಅದು ಗಾಳಿಯಲ್ಲಿ ಬೆರೆತಾಗ ಶುದ್ಧ ಗಾಳಿ ನಿರ್ಮಾಣ ಮಾಡುತ್ತೆ, ಅದರ ಮೂಲಕವಾಗಿ ಶುದ್ಧ ವಾತಾವರಣ, ಶುದ್ಧ ಪರ್ಯಾವರಣ. ಆಪಾದ ಮಸ್ತಕ ದೇವತಾನೆ, ಚಲಿಸುವ ದೇವಸ್ಥಾನ, ಅರೆ ಒಂದು ಗೋವಿಗೆ ಸಾನ್ನಿಧ್ಯ ನೈಸರ್ಗಿಕ. ದೇವರುಗಳು ತಾನಾಗಿರ್ತಾರೆ ಅದರಲ್ಲಿ, ಅರೆ ಗೋವಿನ ಶರೀರದಲ್ಲಿ ದೇವತೆಗಳ ರಾಶಿ, ಕೋಟಿ ಕೋಟಿ ದೇವತೆಗಳು. ನಮ್ಮ ಸನಾತನ ಭಾರತೀಯ ಜೀವನ ಪದ್ಧತಿಯಲ್ಲಿ ಜನನದಿಂದ ಮರಣದವರೆಗೆ ಗೋವಿಗೆ ವ್ಯಾಪ್ತಿ ಇದೆ, ಧಾರ್ಮಿಕ ಕ್ಷೇತ್ರ ಗೋವನ್ನು ಬಿಟ್ಟಿಲ್ಲ. ಹಸುವನ್ನು ನಾವು ಸಾಕ್ತೇವೆ ಅನ್ನೋದು ಭ್ರಮೆ, ಹಸು ನಮ್ಮನ್ನು ಸಾಕತ್ತೆ ಅನ್ನೋದು ಸತ್ಯ. ಒಂದು ಗೋವನ್ನು ಕೊಂದರೆ ಅದರ ದೇಹದಿಂದ ಸುಮಾರು 10,000 ರೂಪಾಯಿ ಬೆಲೆ ಬಾಳುವಂಥ ಚರ್ಮ, ಮಾಂಸ ವಸ್ತುಗಳು ಸಿಗ್ಬೋದು. ಅದೇ ಗೋವು ಬದುಕಿದರೆ ವರ್ಷಕ್ಕೆ 2 ಲಕ್ಷ ರೂಪಾಯಿಗಳಷ್ಟು ಉತ್ಪಾದನೆ ಮಾಡ್ಬೋದು. ಅದು ಕೊಡುವ ಪ್ರತಿಯೊಂದು ಲಾಭಕಾರಿಯೇ, ಅದು ಉಸಿರಾಡಿದರೆ ಅದು ನಿಶ್ವಾಸದಿಂದ ಕ್ಷೇರೋಗ ಗುಣ ಆಗುತ್ತೆ, ಅದರ ಸುತ್ತಮುತ್ತ ಓಡಾಡ್ತಾ ಇದ್ರೆ ಡಯಾಬಿಟಿಸ್ ಗುಣ ಆಗುತ್ತೆ, ಅದರ ಮೈ ಸವರ್ತಾ ಇದ್ರೆ ಬಿ ಪಿ ಕಡಿಮೆ ಆಗುತ್ತೆ, ಬ್ಲಡ್ ಪ್ರೆಷರ್ ಕಡಿಮೆ ಆಗುತ್ತೆ, ಅದರ ಕೂಗು ಕೇಳ್ತಾ ಇದ್ರೆ ಮಾನಸಿಕ ರೋಗಗಳು ಕಡಿಮೆ ಆಗ್ತವೆ. ಹಾಲಿಗೆ 8 ರೂಪಾಯಿ 10 ರೂಪಾಯಿ ಲೀಟ್ರ್ ಸಿಗ್ಬೋದು, ಆದರೆ ಒಂದು ಗೋಮೂತ್ರ ಅದಕ್ಕಿಂತ ಎಷ್ಟೋ ಹೆಚ್ಚು ಬೆಲೆ ಬಾಳಬಲ್ಲದು.